ವೆಲ್ಕಮ್ ಟು ಮೈ ಅಫಿಷಿಯಲ್ ಯೂಟ್ಯೂಬ್ ಚಾನಲ್ ಪುನೀತ್ ಫೋರಂ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಸ್ನೇಹಿತರೆ ಭಾರತೀಯ ಪತ್ರಿಕಾ ಇತಿಹಾಸದ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಪತ್ರಿಕಾ ಇತಿಹಾಸ ಹೆಂಗೆ ಬೆಳ್ಕೊಂಬಂತು, ಬ್ರಿಟಿಷರ ಕಾಲದಲ್ಲಿ ಯಾವಾಗ ಫಸ್ಟ್ ಮುದ್ರಣಾಲಯ ಬಂತು, ಯಾರು ಮೊದಲನೇ ಪತ್ರಿಕೆ ತಂದರು, ಮತ್ತು ಪತ್ರಿಕೆಗಳು ಏನು ಇತಿಹಾಸದಲ್ಲಿ ಯಾರ್ಯಾರು ಬರೆದ್ರು, ಅದು ಇದು ವೆರಿ ಇಂಪಾರ್ಟೆಂಟ್ ಎಕ್ಸಾಮ್ ಪರ್ಸ್ಪೆಕ್ಟಿವಿಂದ. ಒಂದು ಮಾರ್ಕ್ಸ್ ಅಂತ ನಿಮಗೆ KPSC ಇಂದ ಕಂಡಕ್ಟ್ ಮಾಡ್ತಾರೆ, ಪ್ರತಿಯೊಂದು ಎಕ್ಸಾಮಲ್ಲೂ ಕೇಳ್ತಾರೆ. ಜೊತೆಗೆ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ 1885ರಲ್ಲಿ ಸ್ಥಾಪನೆ ಆಗಿದ್ದು ಎ.ಒ. ಹ್ಯೂಮ್ ಅವರಿಂದ, ಅದರ ಅಧಿವೇಶನ ಎಲ್ಲೆಲ್ಲಿ ನಡೀತು, ಅದರ ಅಧ್ಯಕ್ಷರುಗಳು ಯಾರ್ಯಾರು, ಅದರಲ್ಲಿ ಏನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಎಕ್ಸಾಮಲ್ಲಿ ಯಾವ ಕ್ವಶನ್ಸ್ ಬರುತ್ತೆ ಅನ್ನೋದ್ರ ಬಗ್ಗೆ ನಾನು ಕಂಪ್ಲೀಟ್ ಡೀಟೇಲ್ ಕೊಡ್ತೀನಿ. ಸೊ ಈ ವಿಡಿಯೋ ದಯವಿಟ್ಟು ಮಿಸ್ ಮಾಡೋದು ನೋಡಿ, 2-3 ಮಾರ್ಕ್ಸ್ ನಮ್ಮದು ಗ್ಯಾರಂಟಿ ನಿಮ್ಮ ಪಾಕೆಟಲ್ಲಿ ಇರತಕ್ಕಂಥದ್ದು. ಸೊ ಬನ್ನಿ ನಾವು ನೋಡ್ತಾ ಹೋಗೋಣ. ಫಸ್ಟು ಪತ್ರಿಕೋದ್ಯಮ ಹೆಂಗೆ ಬೆಳವಣಿಗೆ ಆಯಿತು ಅಂತ ಒಂದೆರಡು ಪೀಠಿಕೆ ಕೊಟ್ಟು ಯಾವ ಪತ್ರಿಕೆ ಯಾರ್ಯಾರು ಬರೆದಿದ್ದು ಯಾರ್ಯಾರು ತಂದಿದ್ದು ಅಂತ ನಾನು ನೆಕ್ಸ್ಟ್ ಹೇಳ್ತೀನಿ, ಯಾಕಂದರೆ ಇದು ವೆರಿ ಇಂಪಾರ್ಟೆಂಟು. ಇಲ್ಲಿ ನೋಡಿ, ಪತ್ರಿಕೆ ಫಸ್ಟು ಬೆಳವಣಿಗೆ ಆಯ್ತಲ್ಲ, ಹೆಂಗೆ ಬೆಳವಣಿಗೆ ಆಯಿತು ಅಂದರೆ ಮುದ್ರಣಾಲಯ ಬೇಕು ಅದಕ್ಕೆ. ಮುದ್ರಣಾಲಯ ಅಂದರೆ ಪ್ರಿಂಟಿಂಗ್ ಪ್ರೆಸ್. ಅದನ್ನು ತಂದಿದ್ದು ಯಾರು ಅಂತ ಕೇಳ್ಬೋದು ಎಕ್ಸಾಮಲ್ಲಿ. ಅದನ್ನು ತಂದಿದ್ದು ಯಾರು, ಯುರೋಪಿಯನ್ನರ ಆಗಮನದಿಂದ ಆಗಿದ್ದಕ್ಕಂಥ ಪೋರ್ಚುಗೀಸ್ನವರು ತಂದಿದ್ದವರು. ಇಲ್ಲಿದೆ ನೋಡಿ, ಭಾರತ ಪತ್ರಿಕೋದ್ಯಮ ಆರಂಭವು ಯುರೋಪಿಯನ್ ಆಗಮನದಿಂದ ಆರಂಭ ಆಗಿದ್ದು, ಆದರೆ ಮೊದಲ ಬಾರಿಗೆ ಮುದ್ರಣ ಯಂತ್ರ ಸ್ಥಾಪಿಸಿದರು ಪೋರ್ಚುಗೀಸ್. 1857ರಲ್ಲಿ ಗೋವಾದಲ್ಲಿ ಜೆಸ್ಯೂಟ್ ಪಾದ್ರಿಗಳು ಮೊದಲ ಪುಸ್ತಕವನ್ನು ಪ್ರಕಾಶಿಸಿದರು. ಅಂದರೆ ಇಲ್ಲಿಂದ ಸ್ಟಾರ್ಟ್ ಆಯಿತು ಪತ್ರಿಕೋದ್ಯಮ ಅಂತಕ್ಕಂಥದ್ದು. ಮುದ್ರಣಾಲಯ ಬಂದಿತ್ತು, ಮತ್ತು ಬುಕ್ನ ಮಾಡ್ತಕ್ಕಂಥದ್ದು ಇಲ್ಲಿಂದ ಪ್ರಾರಂಭ ಆಯಿತು. ಸೊ ಇದ್ರದ್ದು ಇತಿಹಾಸ ನಾವು ನೋಡ್ತಾ ಹೋದರೆ, ಭಾರತದಲ್ಲಿ ಇದ್ರ ನೆಕ್ಸ್ಟು ವೃತ್ತಪತ್ರಿಕೆ ಆರಂಭಿಸಿದ ಕೀರ್ತಿ ಬರೋದು ಈಸ್ಟ್ ಇಂಡಿಯಾ ಕಂಪನಿ, ಅಂದರೆ ಬ್ರಿಟಿಷರ್ದು. ಸೊ ಇಲ್ಲಿ ನಿಮಗೆ ಗೊತ್ತೇ ಇದೆ, ಜೇಮ್ಸ್ ಆಗಸ್ಟ್ ಹೀಕೆ ಅನ್ನೋರು 1780ರಲ್ಲಿ ದ ಬೆಂಗಾಲ್ ಗೆಜೆಟ್ ಅಂದದ್ದು ಮೊದಲ ವಾರಪತ್ರಿಕೆ ಆರಂಭ. ಇದು ಫಸ್ಟ್ ಪತ್ರಿಕೆ ಇನ್ನು ಭಾರತದಲ್ಲಿ ಆಗಿರ್ತಕ್ಕಂಥದ್ದು. ಸೊ ಯಾವಾಗ 1780ರಲ್ಲಿ ಜೇಮ್ಸ್ ಆಗಸ್ಟ್ ಹೀಕೆ ಅಂತಕ್ಕಂಥವ್ರು ಮಾಡಿರ್ತಕ್ಕಂಥದ್ದು. ಆದರೆ ಇದನ್ನು ಕೊನೆಗೆ ಮುಚ್ಚುತ್ತಾರೆ. ಏನಕ್ಕೆ ಅಂದರೆ, ಇವನು ಕಂಪನಿಯ ಜನರಲ್ ಮತ್ತು ಅದರ ಅಧಿಕಾರಿಗಳ ಆಳ್ತನ ವೈಖರಿಯನ್ನು ಕಟುವಾಗಿ ಟೀಕಿಸಿ ಬರೆದಿರ್ತಾನೆ, ಅದರಿಂದ ಅವ್ರ ಕೋಪಕ್ಕೆ ಗುರಿ ಹಾಕಿದ್ದು ಮುಚ್ಚಲಾಗುತ್ತೆ 1782ರಲ್ಲಿ. ಬರೀ 2 ವರ್ಷದಲ್ಲಿ ಮುಚ್ಚುತ್ತಾರೆ. ಇದು ಒಂದು ವಾರಪತ್ರಿಕೆ, ನೆನಪಿಟ್ಕೊಳ್ಳಿ ಸ್ನೇಹಿತರೆ. ಸೊ ಇದು ನೆಕ್ಸ್ಟ್ ಬರತಕ್ಕಂಥ ಕೆಲವು ಪತ್ರಿಕೆಗಳು, ಕಲ್ಕತ್ತಾ ಗೆಜೆಟ್ ಆಗಿದ್ದು, ಓರಿಯೆಂಟಲ್ ಮ್ಯಾಗಝೀನ್ಸ್ ಆಫ್ ಕಲ್ಕತ್ತಾ ಆಗಿರ್ಬೋದು, ದ ಕೋಲ್ಕತ್ತಾ ಕ್ರೋನಿಕಲ್ ಆಗಿರ್ಬೋದು. ಸೊ ಇದೆಲ್ಲ ನಾನು ಡೀಟೇಲ್ ಕೊಡ್ತೇನೆ ನೆಕ್ಸ್ಟ್ ಸ್ಲೈಡ್ಸಲ್ಲಿ, ನಿಮಗೆ ಕಂಪ್ಲೀಟಾಗಿ ಲಿಸ್ಟೇ ಕೊಡ್ತೇನೆ. ಸೊ ಇದು ಮದ್ರಾಸ್ ಗೆಜೆಟ್ ಆಗಿದ್ದು, ಬಾಂಬೆ ಗೆಜೆಟ್, ಈ ರೀತಿ ಬರ್ತಾ ಹೋಗುತ್ತೆ. ನಾನು ಈ ಇತಿಹಾಸ ಹೇಳೋಕ್ಕೆ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ ಒಂದಷ್ಟು ಪತ್ರಿಕೋದ್ಯಮದ ಮೇಲೆ ಈ ಒಂದು ಬೆಳವಣಿಗೆ ಆಗಬೇಕಾದ್ರೆ, ಪತ್ರಿಕೋದ್ಯಮದ ಮೇಲೆ ಭಾರತದ, ಎಸ್ಪೆಷಲಿ ಭಾರತದ ಪತ್ರಿಕೋದ್ಯಮದ ಮೇಲೆ ಬ್ರಿಟಿಷರು ವಿಧಿಸ್ತಕ್ಕಂಥ ಒಂದಷ್ಟು ಕಾಯ್ದೆಗಳು. ಸೊ ಅದನ್ನು ಒಂದೆರಡು ಮುಖ್ಯವಾದ ಕಾಯ್ದೆಗಳು ತಿಳ್ಕೊಳ್ಳೋಣ ಎಕ್ಸಾಮ್ ಪರ್ಸ್ಪೆಕ್ಟಿವಿಂದ. ಸೊ ಅದ್ರ ನೆಕ್ಸ್ಟ್ ನಾವು ಅದರದ ಒಂದು ಲಿಸ್ಟನ್ನು ನೋಡ್ತಾ ಹೋಗೋಣ. 1799ರಲ್ಲಿ ಸೆನ್ಸರ್ಶಿಪ್ ಕಾಯ್ದೆ ಅಂತ ಬರುತ್ತೆ. ಲಾರ್ಡ್ ವೆಲ್ಲೆಸ್ಲಿ ಈ ಪತ್ರಿಕಾ ಪರಿಶೀಲನಾ ಕಾಯ್ದೆ ಅಂತ ಕರಿತೀವಿ ಕನ್ನಡದಲ್ಲಿ. ಸೆನ್ಸರ್ಶಿಪ್ ಮಾಡ್ತಕ್ಕಂಥದ್ದು ಅಂತಕ್ಕಂಥದ್ದು 1791ರಲ್ಲಿ ಜಾರಿಗೆ ಬರ್ತಾನೆ. ಸೊ ಇದರ ಉದ್ದೇಶ ಏನಾಗಿತ್ತು ಅಂದರೆ ಇಷ್ಟೇ. ಏನು ಅಂತಂದರೆ, ಇವರು ನಮ್ಮ ಭಾರತ ಇಂದ ಪತ್ ಅಂದರೆ ಎಸ್ಪೆಷಲಿ ಭಾರತೀಯರಾಗಲಿ ಅಥವಾ ಬೇರೆ ಬ್ರಿಟಿಷನ ಬೇರೆ ಸದಸ್ಯನಾಗಲಿ, ಅವರು ಬ್ರಿಟಿಷ್ ಈಸ್ಟ್ನ ಕಂಪನಿ ನೌಕರಲ್ಲ. ಈಗ ದ ಬೆಂಗಾಲ್ ಗೆಜೆಟ್ ತಂದನು ಕೂಡ ನೌಕರಲ್ಲ, ಅವನು ಬ್ರಿಟಿಷ್ ಪ್ರಜೆಯಾಗಿದ್ದೆ ಅಷ್ಟೇ. ಸೊ ಇವರು ಬ್ರಿಟಿಷರ ಒಂದು ಆಡಳಿತವನ್ನು ಟೀಕಿಸಬಾರ್ದು, ಅದು ಮಾಡಬಾರ್ದು ಅಂತೇಳಿ ಏನು ಮಾಡ್ತಾರೆ, ಮುದ್ರಣ ಸ್ವಾತಂತ್ರ್ಯ ಮೊಟಕುಗೊಳಿಸಬೇಕು. ಅದರಿಂದ ಈ ಕಾಯ್ದೆ ತರ್ತಾನೆ. ಸೊ ಈ ಕಾಯ್ದೆ ಪ್ರಕಾರ ಏನು ಅಂದರೆ, ಸಂಪಾದಕ ಮಾಲೀಕನ ಹೆಸರನ್ನು ಒಳಗೊಂಡಿರಬೇಕು. ಏನು ಅಂದರೆ, ಈ ಒಂದು ರಿಜಿಸ್ಟ್ರೇಷನ್ ಮಾಡ್ತಾರಲ್ಲ, ಅದರಲ್ಲಿ ಸಂಪಾದಕನಾಗ ಇರಬೇಕು ಅಥವಾ ಮಾಲೀಕ ಹೆಸರು ಇರಬೇಕು. ಪ್ರತಿಯೊಂದು ಪತ್ರಿಕೆ ಪ್ರತಿ ಏನಿದೆ ಅದರ ಮುದ್ರಣಕ್ಕೆ ಮೊದಲೇ, ಪ್ರಿಂಟ್ ಆಗೋಕ್ಕಿಂತ ಮೊದಲೇ ಆ ಸಾಮಗ್ರಿಗಳನ್ನ ಸಂಗ್ರಹಿಸಿ ಪರಿಶೀಲನಾಧಿಕಾರಿಗೆ ಪರಿಶೀಲನೆ ಒಳಪಡಿಸಬೇಕು. ಅಂದರೆ ಫಸ್ಟು ಅದು ವೆರಿಫೈ ಮಾಡಿ ಬ್ರಿಟಿಷ್ ಅಧಿಕಾರಿಯಿಂದ, ಆಮೇಲೆ ಮುದ್ರಣ ಮಾಡಬೇಕಾಗಿತ್ತು. ಆದರೆ ಈ ಕಾಯ್ದೆನ 1807ರಲ್ಲಿ ಏನಾಗುತ್ತೆ, ಈ ಕಾಯ್ದೆಯನ್ನು ನಿಯತಕಾಲಿಕ ಪತ್ರಿಕೆ ಕರಪತ್ರ ಪುಸ್ತಕ ಮೇಲೂ ಕೂಡ ವಿಧಿಸಲಾಗುತ್ತೆ. ಅಂದರೆ ಬರೀ ಪತ್ರಿಕೆ ಒಂದೇ ಅಲ್ಲ, ಕರಪತ್ರ ಹಂಚ್ತಾರಲ್ಲ, ಇವನ್ ಅದಕ್ಕೂ ಕೂಡ ಏನು ಮಾಡಬೇಕು, ಬ್ರಿಟಿಷರಿಗೆ ತೋರಿಸ್ಬೇಕು, ಅಧಿಕಾರಿಗೆ ಪುಸ್ತಕ ಮಾಡಬೇಕಾದ್ರು ಕೂಡ ತೋರಿಸ್ಬೇಕು ಅಂತಕ್ಕಂಥದ್ದು ಬರುತ್ತೆ. ಅದು ಲಾರ್ಡ್ ಹೇಸ್ಟಿಂಗ್ ಇದನ್ನಲ್ಲ, ಅವನು ಈಗ ಕಾಯ್ದನ್ನು ತೆಗೆದಾಗ್ತಾನೆ. ಇದು ಸೆನ್ಸರ್ಶಿಪ್ ಕಾಯ್ದೆ 1799, ನೆನಪಿಟ್ಕೊಳ್ಳಿ. ಮತ್ತು ಇದನ್ನು ನೆಕ್ಸ್ಟ್ ಬರತಕ್ಕಂಥ ಎರಡು ಮುಖ್ಯವಾದ ಕಾಯ್ದೆಗಳು ಬೇಕಾಗುತ್ತೆ. ಒಂದು ರಿಜಿಸ್ಟ್ರೇಷನ್ ಕಾಯ್ದೆ 1867ರಲ್ಲಿ, ಮತ್ತು 1878ರ ದೇಶೀಯ ಪತ್ರಿಕಾ ಕಾಯ್ದೆ, ವರ್ನಾಕ್ಯುಲರ್ ಆ್ಯಕ್ಟ್ ಅಂತಲೇ ಕರಿತೀವಿ ಇಂಗ್ಲೀಷಲ್ಲಿ. ಸೊ ಇದೆರಡು ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ 1867 ರಿಜಿಸ್ಟ್ರೇಷನ್ ಕಾಯ್ದೆ ಏನಾಗುತ್ತೆ ಅಂದರೆ, ಈ ಹಳೆ ಕಾಯ್ದೆ ಏನಿತ್ತು ಸೆನ್ಸರ್ಶಿಪ್ ಕಾಯ್ದೆ, ಆದರೆ ಆ ಕಾಯ್ದೆ ಸ್ವಲ್ಪ ಮಾಡಿಫಿಕೇಶನ್ ಅಂತ ಹೇಳ್ಬೋದು. ಅಂದರೆ ಇಲ್ಲಿ ಏನಾಗುತ್ತೆ ಅಂದರೆ, ಈ ಕಾಯ್ದೆ ಪತ್ರಿಕೆಗಳ ಸ್ವಾತಂತ್ರ್ಯ ನಿರ್ಬಂಧ ಪಡಿಸಲ್ಲ, ಆದರೆ ಕಾಯ್ದೆ ಪ್ರಕಾರ ಏನಾಗುತ್ತೆ ಅಂದರೆ, ಮುದ್ರಣಾಲಯದ ಹೆಸರು ಮತ್ತು ಪ್ರಕಾಶಕರ ಹೆಸರು, ಮುದ್ರಣವಾಗ ಸ್ಥಳದ ಹೆಸರು ಮುಂತಾದ ದಾಖಲೆ ಕೊಡಬೇಕಾಗಿತ್ತು. ಅಂದರೆ ಇಲ್ಲಿ ಏನಾಯಿತು ಅಂದರೆ, ಪತ್ರಿಕೆ ಮೇಲೆ ಏನು ಅವರು ದಾಖಲೆಯನ್ನು ಹಾಕ್ತಾಯಿದ್ರು, ಆದರೆ ಈ ಕಾಯ್ದೆ ಪ್ರಕಾರ, ರಿಜಿಸ್ಟ್ರೇಷನ್ ಕಾಯ್ದೆ ಪ್ರಕಾರ ರಿಜಿಸ್ಟರ್ ಮಾಡಿಸ್ಬೇಕಾಗಿತ್ತು. ಅಂದರೆ ಆ ಪತ್ರಿಕೆಯ ವಿಳಾಸ, ಆ ಪತ್ರಿಕೆಯನ್ನು ಪ್ರಿಂಟ್ ಮಾಡೋ ಸಂಪಾದಕ, ಪತ್ರಿಕೆಯ ಒಂದು ಮಾಲೀಕ, ಇವರು ಎಲ್ಲ ಹೆಸರುಗಳನ್ನು ರಿಜಿಸ್ಟ್ರೇಷನ್ ಮಾಡಿಸ್ಬೇಕಾಗಿತ್ತು. ಸೊ ಅದ್ರ ಮೊದಲಿನ ಒಂದು ಇದ್ರ ಆ್ಯಕ್ಟಲ್ಲಿ ಬರೀ ಜಸ್ಟ್ ಅವರು ಪ್ರಿಂಟಿಂಗ್ ಪ್ರಿಂಟ್ ಮೇಲೆ ಹಾಕ್ಬೇಕಾಗಿತ್ತು ಅಷ್ಟೇ. ಸೊ ಈ ಒಂದು ಇದನ್ನು ತರ್ತಾರೆ. ಅಂದರೆ ಇಲ್ಲಿ ಇಲ್ಲಿ ಏನಾಗುತ್ತೆ ಅಂದರೆ, ಆ ಒಂದು ಏನಾದರೂ ಅವ ಪತ್ರಿಕೆ ಏನಾದರೂ ಮಾಡ್ತು ಅಂತಂದರೆ, ಅವಾಗೇನು ಮಾಡೋಕ್ಕಾಗುತ್ತೆ ಅಂದರೆ, ಇಲ್ಲಿ ನೋಡಿ, ಇದಕ್ಕೆ ಅದಕ್ಕೆ ಏನು ಡಿಫ್ರೆನ್ಸ್ ಅಂದರೆ ಇಷ್ಟೇ.
ಅಲ್ಲಿ ಮೊದಲೇ ಪ್ರಿಂಟ್ ಆಗಿನ ಮುಂದೆ ವೆರಿಫೈ ಮಾಡಿಸ್ಬೇಕಾಗಿತ್ತು. ಆದರೆ ಇಲ್ಲಿ ಪ್ರಿಂಟ್ ಆಗಿ ಸರ್ಕ್ಯುಲೇಷನ್ ಆದಮೇಲೆ 1 ತಿಂಗಳ ಒಳಗೆ ಸ್ಥಳೀಯ ಸರ್ಕಾರಕ್ಕೆ ಈ ಒಂದು ಪತ್ರಿಕೆಯನ್ನು, ಪುಸ್ತಕದ ಪತ್ರಿಕೆಯನ್ನು ಸಲ್ಲಿಸಬೇಕಾಗಿತ್ತು. ಅಂದರೆ ಇದು ಪ್ರಿಂಟ್ ಆದಮೇಲೆ ವೆರಿಫೈ ಮಾಡಬೇಕಾಗಿರ್ತಕ್ಕಂಥದ್ದು. ಸೊ ಇದು ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಇದು. ನೆಕ್ಸ್ಟ್ ಬರೋದು ಮುಖ್ಯ ವೆರಿ ವೆರಿ ಇಂಪಾರ್ಟೆಂಟ್ ದೇಶೀಯ ಭಾಷಾ ಪತ್ರಿಕಾ ಇದು, ಲಾರ್ಡ್ ಲಿಟನ್ ಅಂತ ಇರ್ತಾನೆ. ನಾನು ನಿಮಗೆ ಈ ಒಂದು ವೈಸ್ ರಾಯ್ಸ್ ಏನು ಒಂದು ಇದು ಮಾಡಿದ್ರೆ ಅದೆಲ್ಲ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ವೈಸ್ ರಾಯ್ಸ್ ಮತ್ತು ಜನರಲ್ ಗವರ್ನರು ಅವರ ಕಾಲದಲ್ಲಿ ಕಾಯ್ದೆಗಳು ಯಾರು ತಂದರು ಏನೇನೋ ಅಂತಕ್ಕಂಥದ್ದು ಕಂಪ್ಲೀಟ್ ನಿಮಗೆ ಒಂದು ಸಪ್ರೇಟ್ ವೀಡಿಯೋನ ಕೂಡ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ದಯವಿಟ್ಟು ಆ ವಿಡಿಯೋ ಕೂಡ ನೋಡಿ ಸ್ನೇಹಿತರೆ. ಸೊ ಲಾರ್ಡ್ ಲಿಟನ್ ತರ್ತಾನೆ. ಇದು ಏನು ಅಂತಂದರೆ ಇದು ಬರೀ ಭಾರತೀಯ ದೇಶೀಯ ಪತ್ರಿಕೆ ಮೇಲೆ ತರ್ತಾನೆ, ಇಂಗ್ಲೀಷರ್ ನಡೆಸ್ತಿರೋ ಪತ್ರಿಕೆಗೆ ವಿನಾಯಿತಿ ಇರುತ್ತೆ. ಅಂದರೆ ಏನು ತರ್ತಾನೆ ಅಂದರೆ ಇಲ್ಲಿ ಒಂದು ಡೆಪಾಸಿಟ್ ಇರಬೇಕಾಗತ್ತೆ. ಅಂದರೆ ಈ ಪತ್ರಿಕೆ ನಡೆಸೋರು ಏನು ಮಾಡಬೇಕಾಗತ್ತೆ, ಅವರ ಅಡ್ರೆಸ್ಸು ರಿಜಿಸ್ಟ್ರೇಷನ್ ಜೊತೆಗೆ ಡೆಪಾಸಿಟ್ ಹಣವನ್ನು ಭದ್ರತೆಯಾಗಿ ಇಡಬೇಕಾಗಿರುತ್ತೆ. ಅಂದರೆ ಇಲ್ಲಿ ಏನಾಗುತ್ತೆ ಅಂದರೆ ಅವನೇನಾದ್ರು ತಪ್ಪಾಗಿ ಪ್ರಕಟಣೆ ಮಾಡಿದರೆ ಆ ಡೆಪಾಸಿಟನ್ನು ಮುಟ್ಟುಗೋಲು ಹಾಕೊಳ್ಳೋದು. ಮತ್ತು ಇಲ್ಲಿ ನ್ಯಾಯಾಧೀಶರಿಗೆ ಪತ್ರಿಕೆಯನ್ನು ಪ್ರಶ್ನಿಸುವ ಅಧಿಕಾರವನ್ನು ಕೊಡಲಾಗುತ್ತೆ. ಅಂದರೆ ಈ ಪತ್ರಿಕೆಯಲ್ಲಿ ಏನಾದರೂ ವಿರುದ್ಧ ಸರ್ಕಾರದ ವಿರುದ್ಧ ಆಗಿರ್ಬೋದು, ಶಾಂತಿಯನ್ನು ಕಡುವಂತಹ ವಿಚಾರಗಳನ್ನು ಮುದ್ರಸನ ಮಾಡೋದಾಗೋದು ಇದೆಲ್ಲ ಮಾಡಿದಾಗ ಏನಾಗುತ್ತೆ, ಆವಾಗ ಈ ನ್ಯಾಯಾಧೀಶರು ಸ್ವಯಂಪ್ರೇರಿತವಾಗಿ ದಾಖಲಿಸ್ಕೊಂಡು ಆ ಪತ್ರಿಕೆ ಮೇಲೆ ನಿರ್ಬಂಧ ಹೇಳೋದು ಇದೆಲ್ಲ ಮಾಡ್ಬೋದಾಗಿತ್ತು. ಸೊ ಇದು ಎಗೇನ್ ಇದು ಇಂಗ್ಲೀಷರಿಗೆ ನಡೆಸಿದ ಪತ್ರಿಕೆಗಳಿಗೆ ಈ ನಿರ್ಬಂಧ ಇರಲಿಲ್ಲ. ಸೊ ಅದರಿಂದ ಇದು ದೇಶೀಯ ಪತ್ರಿಕಾ ಕಾಯ್ದೆ ಅಂತ ಹೇಳ್ತಾರೆ. ಇದನ್ನ ಲಾರ್ಡ್ ರಿಪ್ಪನ್ ಬರ್ತಾನಲ್ಲ, ಅವನು ಏನು ಮಾಡ್ತಾನೆ ವೈಸ್ರಾಯ್, ಇದನ್ನು ತೆಗೆದಾಕ್ತಾನೆ. 1782 ರದ್ದುಪಡಿಸಿ ಇದ್ದಾನೆ. ಆದರೆ ಲಾರ್ಡ್ ವೈಸ್ರಾಯ್ ಕರ್ಜನ್ ಕಾಲದಲ್ಲಿ ಭಾರತ ದಂಡ ಸಂಹಿತೆ ಪತ್ರಿಕೆಯ ಮೇಲೆ ನಿಯಂತ್ರಣ ಇರುವ ಅಂಶಗಳನ್ನು ಸಲ್ಲಿಸ್ತಾನೆ. ದಂಡ ಸಂಹಿತೆ ಅಂದರೆ ಇಂಡಿಯನ್ ಪೀನಲ್ ಕೋಡ್ ಬರ್ತಕ್ಕಂಥದ್ದು, ಯಾರು ಲಾರ್ಡ್ ಕರ್ಜನ್ ತರ್ತಕ್ಕಂಥದ್ದು, ಅದರಲ್ಲಿ ಬೇರೆ ಬೇರೆ ಇರುತ್ತೆ. ಸೊ ದಟ್ ಈಸ್ ನಾಟ್ ಇಂಪಾರ್ಟೆಂಟ್ ಅಟ್ ಆಲ್. ನಮಗೆ ಬೇಕಾಗಿರೋದು ದೇಶೀಯ ಭಾಷಾ ಪತ್ರಿಕಾ ಕಾಯ್ದೆ, ರಿಜಿಸ್ಟ್ರೇಷನ್ ಕಾಯ್ದೆ, ಮತ್ತು ಇದರಲ್ಲಿಂದ ನಾವು ನೋಡ್ತಕ್ಕಂಥ ಒಂದು ಸೆನ್ಸಾರ್ಶಿಪ್ ಕಾಯ್ದೆ. ಇದಿಷ್ಟು ಕಾಯ್ದೆಗಳ ಮೇನ್ ಇಂಪಾರ್ಟೆಂಟ್. ಇದಾದಮೇಲೆ ಬರುತ್ತೆ 1910 ಒಂದು ಕಾಯ್ದೆ ಬರೋದು, ಪತ್ರಿಕಾ ಕಾಯ್ದೆ 1930 ಪತ್ರಿಕಾ ಕಾಯ್ದೆ. ಸೊ ಇಟ್ ಈಸ್ ನಾಟ್ ಅಟ್ ಆಲ್ ನೆಸೆಸರಿ ಎಕ್ಸಾಮ್ ಪರ್ಸ್ಪೆಕ್ಟಿವ್ ಇಂದ. ಸೊ ಇಷ್ಟು ತಿಳ್ಕೊಂಡ್ರೆ ಸಾಕು ಸ್ನೇಹಿತರೆ. ಈಗ ನಾವೇನು ಮಾಡೋಣ, ಪತ್ರಿಕೆಗಳು ಯಾವ್ಯಾವ ಕಾಲದಲ್ಲಿ ಏನೇನು ಆಯಿತು, ಅದರ ಸಂಪಾದಕರು ಸ್ಥಾಪಕರು ಯಾರು ಅಂತ ನೋಡ್ತಾ ಹೋಗೋಣ. ಸೊ ಇಲ್ಲಿ ನೋಡಿ, ಬೆಂಗಾಲ್ ಗೆಜೆಟ್ 1780 ಜೇಮ್ಸ್ ಅಗಸ್ಟ್ ಹೀಗೆ ಭಾರತದ ಪ್ರಥಮ ಪತ್ರಿಕೆ ಇದು. ಮಿರತ್ ಉಲ್ ಅಕ್ಬರ್ ಅಂತಕ್ಕಂಥ ರಾಜಾರಾಮ್ ಮೋಹನ್ ರಾಯ್ ಕಾಲದಲ್ಲಿ ಇದು ಪ್ರಥಮ ಪರ್ಷಿಯನ್ ನಿಯತಕಾಲಿಕ, ಡೈಲಿ ನ್ಯೂಸ್ ಪೇಪರ್, ಪರ್ಷಿಯನ್ ಕಾಲಿಕ. ಇದನ್ನು ತಂದರು ರಾಜಾರಾಮ್ ಮೋಹನ್ ಅವರು, ಮಿರತ್ ಉಲ್ ಅಕ್ಬರ್ ಅಂತಕ್ಕಂಥದ್ದು. ನೆಕ್ಸ್ಟು ಸಂವಾದ ಕೌಮುದಿ ರಾಜಾರಾಮ್ ಮೋಹನ್ ರಾಯ್. ಇದು ಕೇಳಿದರೆ ಎಕ್ಸಾಮಲ್ಲಿ ನಿಮಗೆ ಎಕ್ಸಾಮಲ್ಲಿ ಲಾಸ್ಟ್ ಇಯರ್ ಎಕ್ಸಾಮಲ್ಲಿ ಯಂಗ್ ಇಂಡಿಯಾ ಕೇಳಿದರೆ ಮಹಾತ್ಮ ಗಾಂಧಿಯವರು FDAಯಲ್ಲಿ, ಸೊ SDAಯಲ್ಲೂ ಕೂಡ ಕೇಳಿದ್ದಾರೆ. ಅದೇ ರೀತಿ ನ್ಯೂ ಇಂಡಿಯಾ ಬಿಪಿನ್ ಚಂದ್ರ ಪಾಲ್, ಮತ್ತು ಇಂಡಿಯನ್ ಒಪಿನಿಯನ್ ಮಹಾತ್ಮ ಗಾಂಧಿ. ಇಲ್ಲಿ ಮಹಾತ್ಮ ಗಾಂಧಿ ಎಲ್ಲ ದಯವಿಟ್ಟು ನೋಡ್ಕೊಳ್ಳಿ. ಮತ್ತು ರಾಜಾರಾಮ್ ಮೋಹನ್ ರಾಯ್ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ತಿಲಕ್ ಇರೋದು ನಾನು ಏನು ಹೇಳ್ತೀನಿ ಅದು ಇಂಪಾರ್ಟೆಂಟ್. ಯುಗಾಂತರ ಕೂಡ ಎಕ್ಸಾಮಲ್ಲಿ ಕೇಳಿದ್ದಾರೆ. ಬರೀಂದ್ರ ಮತ್ತು ಕುಮಾರ್ ಘೋಷ್ ಅಂತಕ್ಕಂಥ, ಬರೀಂದ್ರ ಕುಮಾರ್ ಘೋಷ್ ಅಂತಕ್ಕಂಥವ್ರು. ಸೊ ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಮಹಾತ್ಮ ಗಾಂಧಿ ನೋಡಿದ್ರೆ ನಾವು ಇಂಡಿಯನ್ ಒಪಿನಿಯನ್, ನವಜೀವನ್, ಹರಿಜನ ಮತ್ತು ಯಂಗ್ ಇಂಡಿಯಾ, ಈ 4 ಪತ್ರಿಕೆಗಳು ಮಹಾತ್ಮ ಗಾಂಧಿಯವರು ತಂದಿರತಕ್ಕಂಥದ್ದು. ಬಿಪಿನ್ ಚಂದ್ರಪಾಲ್ ನ್ಯೂ ಇಂಡಿಯಾ, ಸಂವಾದ ಕೌಮುದಿ ರಾಜಾರಾಮ್ ಮೋಹನ್ ರಾಯ್, ಮತ್ತು ಮಿರತ್ ಉಲ್ ಅಕ್ಬರ್ ಅಂತಕ್ಕಂಥದ್ದು, ಎರಡು ರಾಜಾರಾಮ್ ಮೋಹನ್ ರಾಯ್ ತಂದಿರತಕ್ಕಂಥದ್ದು. ಓಕೆ, ನೆಕ್ಸ್ಟ್ ಇಲ್ಲಿ ನೋಡಿ, ಅರವಿಂದ್ ಘೋಷ್ ವಂದೇ ಮಾತರಂ, ಕರ್ಮಯೋಗಿನ ಅರವಿಂದ ಘೋಷ್, ಯುಗಾಂತರ ಬರೀಂದ್ರ ಮತ್ತು ಕುಮಾರ್ ಘೋಷ್, ಬಸುಮತಿ ಬರೀಂದ್ರ ಕುಮಾರ್ ಘೋಷ್, ಮರಾಠ ತಿಲಕ್, ಬಾಲಗಂಗಾಧರ ತಿಲಕ್ ಅವರು, ಕೇಸರಿ ತಿಲಕ್ ಅವರು ತಂದಿರತಕ್ಕಂಥದ್ದು. ನೆಕ್ಸ್ಟು ಇಂಡಿಯನ್ ಮಿರರ್, ಇಂಡಿಯನ್ ಮಿರರ್ ಅಂತಕ್ಕಂಥ ದೇವೇಂದ್ರನಾಥ ಟಾಗೋರ್ ತಂದಿರತಕ್ಕಂಥದ್ದು. ಅಮೃತ್ ಬಜಾರ್ ಶಶಿಕುಮಾರ್ ಘೋಷ್ ತಂದಿರತಕ್ಕಂಥದ್ದು. ಸ್ವದೇಶ್ ಮಿತ್ರನ್ ಜಿ ಸುಬ್ರಹ್ಮಣ್ಯ ಅಯ್ಯರ್ ತಂದಿರತಕ್ಕಂಥದ್ದು. ನನ್ನ ಬಂಕಿಮಚಂದ್ರ ಬಂಗದರ್ಶನ ಕೇಳಿದರೆ ಎಕ್ಸಾಮಲ್ಲಿ, ಬಂಕಿಮಚಂದ್ರ ಚಟರ್ಜಿ ತಂದಿರತಕ್ಕಂಥದ್ದು, ಬಂಕಿಮಚಂದ್ರ ಚಟರ್ಜಿ ಬಂಗದರ್ಶನ ತಂದಿರತಕ್ಕಂಥದ್ದು. ಮತ್ತು ದಾದಾಬಾಯಿ ನೌರೋಜಿ ಅವರ ರಸ್ ಗೋಪ್ತಾರ್ ಅಂಥದ್ದು, ವಾಯ್ಸ್ ಆಫ್ ಇಂಡಿಯಾ ದಾದಾಬಾಯಿ ನೌರೋಜಿ, ದೀನಬಂಧು NM ಲೋಖಂಡೆ ಗಾಂಧೀಜಿ ಅಂತ ಎಷ್ಟೋ ಜನ ಕನ್ಫ್ಯೂಸ್ ಮಾಡ್ಕೋತಾರೆ, ದೀನಬಂಧು NM ಲೋಖಂಡೆ ಅವರು ತಂದಿರತಕ್ಕಂಥದ್ದು. ಮತ್ತು ಇಲ್ಲಿ ಪೇಟ್ರಿಯಾಟಿಂದ ಅರುಣ್, ಮತ್ತು ಖಾನ್ ಅಬ್ದುಲ್ ಗಫರ್ ಅವರು ಕೂಡ ಪಕ್ತುನ್ ಅಂತಕ್ಕಂಥ ತಂದಿರತಕ್ಕಂಥದ್ದು. ಸೊ ಇಲ್ಲಿ ಒಂದಷ್ಟು ಲಿಟ್ಸ್ ಅಂತಾರೆ, ಇದೆಲ್ಲ ನೀವು ದಯವಿಟ್ಟು ಒಂದು ಸ್ಕ್ರೀನ್ಶಾಟ್ ತೊಗೊಳ್ಳಿ, ನೋಟ್ ಮಾಡ್ಕೊಳ್ಳಿ. ದಯವಿಟ್ಟು ಇದು ನೋಡಿ, ಹಿಂದೆ ನೋಡಿ, GS Iyer ಮತ್ತು ವೀರ ರಾಘವಾಚಾರಿ ತಂದಿರತಕ್ಕಂಥದ್ದು. ಮತ್ತು ಕರ್ನಾಟಕದ ಮೊದಲ ಪತ್ರಿಕೆ ಮಂಗಳೂರು ಸಮಾಚಾರ, ಅದನ್ನು ತಂದಿದ್ದರು ರೆವೆಂಡ್ ಹರ್ಮನ್ ಫ್ರೆಡ್ರಿಕ್ ಮೊಂಗ್ಲಿಂಗ್ ಅಂತಕ್ಕಂಥವ್ರು. ಸೊ ಇದೆಲ್ಲ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸೊ ಈ ಪತ್ರಿಕೆಗಳಲ್ಲಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ದಾದಾಬಾಯಿ ನೌರೋಜಿ, ನಾನು ಹೇಳ್ತೀನಿ ನೋಡಿ, ಒಂದು ಕರ್ನಾಟಕದ ಒಂದು ತಿಳ್ಕೊಂಡಿರಿ, ರೆವೆಂಡ್ ಹರ್ಮನ್ ಫ್ರೆಡ್ರಿಕ್ ಮೊಗ್ಲಿಂಗ್ ಅಂತಕ್ಕಂಥವ್ರು. ಮತ್ತು ಖಾನ್ ಅಬ್ದುಲ್ ಗಫರ್ ಖಾನ್ ಅವ್ರದ್ದೊಂದು ತಿಳ್ಕೊಳ್ಳಿ. ಮತ್ತು ನಿಮಗೆ ಹಿಂದೂ ಪತ್ರಿಕೆ ತಂದರು GS Iyer ಮತ್ತು ವೀರ ರಾಘವಾಚಾರ್ಯ ತಿಳ್ಕೊಳ್ಳಿ. ಮತ್ತು ಮುಖ್ಯವಾಗಿ ದೇವೇಂದ್ರನಾಥ ಇಂಡಿಯನ್ ಮಿರರ್ ಆಗಿರ್ಬೋದು, ಬಂಗದರ್ಶನ ಬಂಕಿಮಚಂದ್ರ ಚಟರ್ಜಿ ಆಗಿರ್ಬೋದು, ಮತ್ತು ದಾದಾಬಾಯಿ ನೌರೋಜಿ ತಂದಿರತಕ್ಕಂಥ ಎರಡು ರಸ್ತ್ ಗೋಫರ್ ಮತ್ತು ವಾಯ್ಸ್ ಆಫ್ ಇಂಡಿಯಾ ಆಗಿರ್ಬೋದು. ಇಲ್ಲಿ ನಾವು ಹಿಂದ್ಗಡೆ ಬಂದರೆ ನಾವು ನೋಡ್ತಕ್ಕಂಥ ಕೇಸರಿ ಮತ್ತು ತಿಲಕ್ ಮರಾಠ ಆಗಿರ್ಬೋದು, ಯುಗಾಂತರ್ ಬರೀಂದ್ರ ಮತ್ತು ಕುಮಾರ್ ಘೋಷ್ ಅವರಾಗಿರ್ಬೋದು, ಇಲ್ಲಿ ರಾಜಾರಾಮ್ ಮೋಹನ್ ರಾಯ್, ಸಂವಾದ ಕೌಮುದಿ ಮತ್ತು ಮಿರತ್ ಉಲ್ ಅಕ್ಬರ್ ಆಗಿರ್ಬೋದು, ಮಹಾತ್ಮ ಗಾಂಧಿ ಅವರ 4 ಇಂಡಿಯನ್ ಒಪಿನಿಯನ್, ನವಜೀವನ್ ಹರಿಜನ್, ಮತ್ತು ಯಂಗ್ ಇಂಡಿಯಾ, ಅರವಿಂದ್ ಘೋಷ್ ಅವರ ವಂದೇ ಮಾತರಂ,
ಮತ್ತು ಕರ್ಮಯೋಗಿನ ಅಂತಕ್ಕಂಥದ್ದು. ಸೊ ಇದಿಷ್ಟು ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ ಭಾರತ ಪತ್ರಿಕೆಯ ಒಂದು ಸ್ಥಾಪಕರು ಸ್ನೇಹಿತರೆ. ನೆಕ್ಸ್ಟ್ ನಾವು ನೋಡೋದಾದರೆ ಇಲ್ಲಿ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಬಗ್ಗೆ ತಿಳ್ಕೊಳ್ಳೋಣ. ಇದು ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ನಾನು ಇದರಲ್ಲಿ ಡೀಟೇಲ್ ಆಗಿ ಹೋಗಕ್ಕೆ ಹೋಗಲ್ಲ. ನಾನು ನಿಮಗೆ ಇಲ್ಲಿ ಇಂಪಾರ್ಟೆಂಟ್ ಎಕ್ಸಾಮಲ್ ಕೇಳೋದು ಹೆಂಗೆ ಕೇಳ್ತಾರೆ, ಅದನ್ನು ಏನು ಸ್ಪೆಸಿಫಿಕ್ ಆಗಿ ಓದ್ಕೋಬೇಕು ಅಂತ ಹೇಳ್ತೀನಿ. ಇದೆಷ್ಟೊಂದು ಜನ ಗೊತ್ತಿರುತ್ತೆ, ಯಾರು ಗೊತ್ತಿರಲ್ಲ ಅಂಥವ್ರಿಗೆ ಈ ವಿಡಿಯೋ ತುಂಬ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಸ್ಥಾಪಕರು ಎ ಒ ಹ್ಯೂಮ್ ನಿಮ್ಗೆ ಗೊತ್ತೇ ಇದೆ. ಎ ಒ ಹ್ಯೂಮ್ ಸ್ಥಾಪನೆ ಮಾಡಿದ್ದು ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಂದರೆ ಇದು ರಾಷ್ಟ್ರೀಯ ಕಾಂಗ್ರೆಸ್ ಅಂತಂದರೆ ನಮ್ಮ ಭಾರತದ ಸ್ವತಂತ್ರ ಚಳವಳಿಯಲ್ಲಿ ಭಾಗವಹಿಸ್ತಕ್ಕಂಥ ಕಾಂಗ್ರೆಸ್. ಮೊದಲ ಅಧಿವೇಶನ ನಡೆದು ಮುಂಬೈ ನೆನಪಿರಲಿ. ಅದರ ಅಧ್ಯಕ್ಷರು ಯಾರು ಅಂದರೆ WC ಬ್ಯಾನರ್ಜಿ ಆಗಿರ್ಬೋದು. ಮತ್ತು ಮೊದಲ ಅಧಿವೇಶನ 1885 ಡಿಸೆಂಬರಲ್ಲಿ, ಡೇಟು ಕೂಡ ನೆನಪಿಟ್ಕೊಳ್ಳಿ 28, 29, 30. ಯಾಕಂದರೆ ನಿಮಗೆ 1905 ಬಂಗಾಳ ವಿಭಜನೆ ಏನಾಯಿತು ಅದರದ ಡೇಟು ಕೂಡ ಕೇಳಿದರು, ಯಾವ ಡೇಟು ಯಾವ ಮಂತು ಅಂತ ಲಾಸ್ಟ್ ಇಯರ್ FDA ಎಕ್ಸಾಮಲ್ಲಿ. ದಟ್ಸ್ ವೈ FDA ಅಂತಲ್ಲ, KS ಕೂಡ ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ ಇದು. ನೆಕ್ಸ್ಟು ಮೊದಲ ಅಧಿವೇಶನದಲ್ಲಿ ಭಾಗವಹಿಸಿದ ಒಟ್ಟು ಸದಸ್ಯರ ಸಂಖ್ಯೆ 72. ಪ್ರಥಮ ಅಧಿವೇಶನ ಭಾಗವಹಿಸಿದ ಕನ್ನಡಿಗರು ಯಾರು ಅಂದರೆ ಭಟ್ಟೆ ಅಂತಕ್ಕಂಥ ಬೆಳಗಾವರು, ನಾರಾಯಣ ರಾವ್ ಚಂದರ್ವರ್ಕರ್ ಅಂತ ಕಾರವಾರದವರು. ಸೊ ಇದೇನು ನೆಸೆಸಿಟಿ ಇಲ್ಲ, ನಮಗೆ ಬೇಕಾಗಿರೋ ಯಾವ ಇಸ್ವಿ ಮತ್ತು ಮಂತು ಫಸ್ಟ್ ನಡೆದಿರೋ ದೆಲ್ಲಿ ಅಂದರೆ ಬಾಂಬೆ, ಇದನ್ನು ನೆನ್ಪಿಟ್ಕೊಳ್ಳಿ. WC ಬ್ಯಾನರ್ಜಿ ಅವರು ಅಧ್ಯಕ್ಷರಾಗಿದ್ದರು. ನೆಕ್ಸ್ಟ್ ಎರಡನೇದು ಅಧಿವೇಶನ ನೋಡಿ ಕಲ್ಕತ್ತಾ. ಫಸ್ಟ್ ಮೂರು ಅಧಿವೇಶನ ವೆರಿ ಇಂಪಾರ್ಟೆಂಟು, ಕಲ್ಕತ್ತಾ ದಾದಾಭಾಯ್ ನೌರೋಜಿ, ನಾಲ್ಕನೇದು ಮದ್ರಾಸ್ ಸೈಯದ್ ಬಹರುದ್ದೀನ್ ತ್ಯಾಬ್ಜಿ, ಪ್ರಥಮ ಮುಸ್ಲಿಂ ಅಧ್ಯಕ್ಷ ಕೂಡ ಇವರು. ಕೇಳ್ತಾರೆ ಪ್ರಥಮ ಮುಸ್ಲಿಂ ಕಾಂಗ್ರೆಸ್ ಅಧ್ಯಕ್ಷ ಯಾರು ಅಂತ, ಆಗ ಸೈಯದ್ ಬಹರುದ್ದೀನ್ ತ್ಯಾಬ್ಜಿ ಅಂತ ಬರಬೇಕಾಗತ್ತೆ. ಮತ್ತು ಪ್ರಥಮ ಆಂಗ್ಲ ಅಧ್ಯಕ್ಷನೂ ಕೇಳ್ತಾರೆ ಜಾರ್ಜ್ ಯೂಲೆ. ಮತ್ತು ಇಲ್ಲಿ ನೋಡಿ ಅದ್ರ ನೆಕ್ಸ್ಟ್ ಬಾಂಬೆಲೆ ಸರ್ ವಿಲಿಯಂ ವೆಲ್ಡರ್ ಬನ್ನು ಕೂಡ ಆಗಿರ್ತಾರೆ. ನಿಮಗೆ ಹೆಸರು ಕನ್ಫ್ಯೂಸ್ ಮಾಡೋಕ್ಕೆ 3-4 ಹೆಸರು ಕೊಡ್ತಾರೆ. ಮೊದಲ ಅಧ್ಯಕ್ಷ ಯಾರು ಅಂದರೆ ಜಾರ್ಜ್ ಯೂಲೆ. ಓಕೆ, ನೆನಪಿರಲಿ ಅಲಹಾಬಾದ್ನಲ್ಲಿ 1888. ಸೊ ನಾನು ಇಲ್ಲಿ ಹೇಳ್ತಾ ಹೋಗ್ತೀನಿ ಯಾವುದಾದ್ರು ಇಂಪಾರ್ಟೆಂಟ್, ಫಸ್ಟ್ ನಾಲ್ಕು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಪ್ರಥಮ ಆಂಗ್ಲಿಕ ಅಧ್ಯಕ್ಷ ಯಾರು ಅಂದರೆ ಜಾರ್ಜ್ ಯೂಲೆ, ಪ್ರಥಮ ಮುಸ್ಲಿಂ ಅಧ್ಯಕ್ಷ ಸೈಯದ್ ಬಬ್ರುದ್ದೀನ್ ತ್ಯಾಬ್ಜಿ, ಕಲ್ಕತ್ತಾ ನಡೆದಲ್ಲಿ ಆಗಿರ್ತಕ್ಕಂಥ ಅಧ್ಯಕ್ಷ ದಾದಾಭಾಯ್ ನೌರೋಜಿ, ಬಾಂಬೆಲಿ WC ಬ್ಯಾನರ್ಜಿ. ಈ ನಾಲ್ಕು ವೆರಿ ಇಂಪಾರ್ಟೆಂಟ್. ಸೊ ನೆಕ್ಸ್ಟ್ ಬಾಂಬೆಲಿ ಸರ್ ವಿಲಿಯಂ ವೆಲ್ಡರ್ ಬಂದ್ ಅಂತ. ಸೊ ಇದಿಷ್ಟು ಬಾಂಬೆ ತನಕ ನೋಡಿ 1889 ತನಕ. ನೆಕ್ಸ್ಟ್ ನಾನು ಹೇಳ್ತೀನಿ ಯಾವುದು ಇಂಪಾರ್ಟೆಂಟ್ ಅಂತ. ಇಲ್ಲಿ ಪುನಃ ಇದು ನೆಸೆಸಿಟಿ ಇಲ್ಲ, ಇದು ನೆಸೆಸಿಟಿ ಇಲ್ಲ, ಇದು ನೆಸೆಸಿಟಿ ಇಲ್ಲ, ಇದು ನೆಸೆಸಿಟಿ ಇಲ್ಲ, ಇದು ಇಲ್ಲ. ಹಾಂ, ಪ್ರಥಮ ಕನ್ನಡಿಗ, ಯಾಕೆ ಕರ್ನಾಟಕ ಎಕ್ಸಾಮಲ್ಲಿ ಪ್ರಥಮ ಕನ್ನಡಿಗ ಯಾರು ಅಂತ ಕೇಳಿದ್ರೆ, ಅಂದರೆ ಈ ಒಂದು ಅಧಿವೇಶನದ ಅಧ್ಯಕ್ಷರಾಗಿದ್ದರು ಅಂದರೆ ನಾರಾಯಣ ರಾವ್ ಚಂದರ್ವರ್ಕರ್ ಅಂತಕ್ಕಂಥದ್ದು. ಸೊ ನಾರಾಯಣ ರಾವ್ ಚಂದ್ರವರ್ಕರ್ ಕೂಡ 1885 ಭಾಗವಹಿಸಿದ್ರು. ಯಾವುದರಲ್ಲಿ? ಮೊದಲನೇ ಅಧಿವೇಶನದಲ್ಲಿ ಕೂಡ. ಸೊ ಇವರು ಪ್ರಥಮ ಕನ್ನಡಿಗ, ಲಾಹೋರ್ನಲ್ಲಿ ನಡೆದಿರ್ತಕ್ಕಂಥದ್ದು 1900 ನಡೆದಿರ್ತಕ್ಕಂಥ ಅಧಿವೇಶನದಲ್ಲಿ ಇವರು ಅಧ್ಯಕ್ಷರಾಗಿದ್ದರು. ಸೊ ಇವ್ರು ನೆಕ್ಸ್ಟ್ ನಮಗೆ ಬೇಕಾಗಿರೋದು ಇವರು ಯಾರು, ಸ್ವರಾಜ್ ಘೋಷಣೆ. ಸ್ವರಾಜ್ ಘೋಷಣೆ ಬೇರೆ, ಪೂರ್ಣ ಸ್ವರಾಜ್ ಘೋಷಣೆ ಬೇರೆ. ಸ್ವರಾಜ್ ಘೋಷಣೆ ಮಾಡಿದ್ರು ಫಸ್ಟು ದಾದಾಭಾಯ್ ನೌರೋಜಿ, ಕಲ್ಕತ್ತಾ ಅಧಿವೇಶನ 1906. ಮತ್ತು ಕಾಂಗ್ರೆಸ್ ಒಡಗು ಹಾಕಿದ್ದು ನಿಮ್ಗೆ ಗೊತ್ತೇ ಇದೆ, ಇದು ಕೇಳ್ತಾ ಇರ್ತಾರೆ UPSC ಸರ್ವಿಸಲ್ಲೂ ಕೇಳ್ತಾರೆ. ಎರಡು ಮೂರು ಆಪ್ಷನ್ ಕೊಟ್ಟು ಈ ಒಂದು ಅಧಿವೇಶನದ ಬಗ್ಗೆನೇ ಕೇಳ್ತಾರೆ. ಇದರಿಂದ ಏನಾಯಿತು ಒಡಕಾದ್ಮೇಲೆ, ಯಾರ್ಯಾರು ಏನೇನು ಆದರೂ, ಪಕ್ಷ ಏನು ಸ್ಥಾಪನೆ ಆಯಿತು ಅಂತಲೂ ಕೂಡ ಕೇಳ್ತಾರೆ. ಸೊ ಸೂರತ್ ಅಧಿವೇಶನ ನಾನು ನಿಮಗೆ ಹೇಳಿದ್ದೀನಿ, ಮಂದಗಾಮಿಗಳು ತೀವ್ರಗಾಮಿಗಳು ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ, ರಾಸ್ ಬಿಹಾರಿ ಘೋಷ್ ಅವರು ಅಧ್ಯಕ್ಷರಾಗಿದ್ದಾಗ ಟೈಮಲ್ಲಿ ಕಾಂಗ್ರೆಸ್ ಒಡಕಾಗುತ್ತೆ. ಸೂರತ್ ಅಧಿವೇಶನದಲ್ಲಿ ಯಾವ ಅಧಿವೇಶನ ಅಂತಲೂ ಕೇಳ್ತಾರೆ. ಸೂರತ್ ಅಧಿವೇಶನ 1907 ನೆನಪಿಟ್ಕೊಳ್ಳಿ. ಸ್ವರಾಜ್ ಘೋಷಣೆ ದಾದಾಭಾಯ್ ನೌರೋಜಿ ಅಧ್ಯಕ್ಷರಾಗಿದ್ದರು ಕಲ್ಕತ್ತಾದಲ್ಲಿ. ಇದು ಇಂಪಾರ್ಟೆಂಟ್, ನಾನು ಯಾವ್ದು ಹೇಳ್ತೀನಿ ಸ್ನೇಹಿತರೆ ಅದು ಮಾತ್ರ ಇಂಪಾರ್ಟೆಂಟ್, ಅಷ್ಟು ನೋಡಿಕೊಂಡ್ರೆ ಸಾಕು. ಪ್ರಥಮ ಕನ್ನಡಿಗ ಒಂದು ಇಂಪಾರ್ಟೆಂಟು, ಲಾಹೋರಲ್ಲಿ ನಾರಾಯಣ ರಾವ್ ಚಂದ್ರವರ್ಕರ್ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ನೆಕ್ಸ್ಟ್ ನಾವು ನೋಡಿದ್ರೆ ಲಾಹೋರ್ ಬೇಡ, ಪ್ರಥಮ ಬಾರಿಗೆ ರಾಷ್ಟ್ರಗೀತೆ ಆಡಿದ್ದೆಲ್ಲಿ ಅಂದರೆ ಕಲ್ಕತ್ತಾ ಅಧಿವೇಶನ 1911 ಬಿಷನ್ ನಾರಾಯಣ ರಾಧಾರ್ ಅಂತಕ್ಕಂಥವ್ರು ಅಧ್ಯಕ್ಷರಾಗಿತ್ತು. ಇದು ಕೂಡ ಇಂಪಾರ್ಟೆಂಟು, ಪ್ರಥಮ ಬಾರಿಗೆ ರಾಷ್ಟ್ರಗೀತೆ ಹಾಡಿದ್ದು ಯಾವ ಒಂದು ಅಧಿವೇಶನದಲ್ಲಿ ಅಂತೇಳಿ. ಮತ್ತು ಕಾಂಗ್ರೆಸ್ ಪುನರ್ವಿಲೀನ ಮತ್ತು ಮುಸ್ಲಿಂ ಲೀಗ್ ಮತ್ತು ಕಾಂಗ್ರೆಸ್ ನಡುವಿನ ಒಡಕೆ ಆಗಿದ್ದು ಲಕ್ನೋದಲ್ಲಿ AC ಮಂಜ್ದಾರ್ ಅಂತಕ್ಕಂಥವ್ರಿದ್ದರು. ಇದೇನು ಅಷ್ಟು ನೆಸೆಸಿಟಿ ಇಲ್ಲ. ಇದು ಪ್ರಥಮ ಬಾರಿಗೆ ರಾಷ್ಟ್ರಗೀತೆ ಆಡಿದ್ದು ನೋಡ್ಕೊಳ್ಳಿ, ಕಲ್ಕತ್ತಾದಲ್ಲಿ 1911 ಬಿಷನ್ ನಾರಾಯಣ್ ಧಾರ್ ಅಂತಕ್ಕಂಥವ್ರು. ಮತ್ತು ಪ್ರಥಮ ಮಹಿಳಾ ಅಧ್ಯಕ್ಷ ನೋಡಿ, ಅನ್ನಿ ಬೆಸೆಂಟ್. ಇಲ್ಲಿ ನಿಮಗೆ ಕೇಳ್ಬೋದು ಪ್ರಥಮ ಮಹಿಳಾ ಅಧ್ಯಕ್ಷ ಅನ್ನಿ ಬೆಸೆಂಟ್, ಪ್ರಥಮ ಭಾರತೀಯ ಮಹಿಳಾ ಅಧ್ಯಕ್ಷ ಅಂದಾಗ ಬೇರೆ, ಸರೋಜಿನಿ ನಾಯ್ಡು ನೆಕ್ಸ್ಟ್ ಬರ್ತಾರೆ. ಆದರೆ ಇಲ್ಲಿ ಭಾರತದ ಪ್ರಥಮ ಮಹಿಳಾ ಆಂಗ್ಲ ಅಧ್ಯಕ್ಷ ಅಂತ ಕೇಳಿದಾಗಲೂ ಕೂಡ ನೀವು ಶ್ರೀಮತಿ ಅನ್ನಿ ಬೆಸೆಂಟ್ ಬರಿಬೇಕಾಗತ್ತೆ. ಸೊ ಪ್ರಥಮ ಮಹಿಳಾ ಅಧ್ಯಕ್ಷ ಅಂತ ಜನರಲ್ ಅಲ್ಲಿ ಕೇಳಿದ್ರೆ ಶ್ರೀಮತಿ ಅನ್ನಿ ಬೆಸೆಂಟ್, ಕಲ್ಕತ್ತಾ 1917 ಅಧಿವೇಶನದ ಅಧ್ಯಕ್ಷರಾಗಿದ್ದರು. ಸೊ ಅದ್ರ ನೆಕ್ಸ್ಟು ಅಸಹಕಾರ ನಿರ್ಣಯ ನಿಮ್ಗೆ ಗೊತ್ತೇ ಇದೆ 1920. ಮತ್ತು ಆ ನಿರ್ಣಯಕ್ಕೆ ಸರ್ವಾನುಮತಕ್ಕೆ ಅಂಗೀಕಾರ ಮಾಡಿ ನಾಗ್ಪುರ ಅಧಿವೇಶನ 1920 ವಿಜಯ ರಾಘವಾಚಾರ್ ಅವರ ಅಧ್ಯಕ್ಷತೆಯಲ್ಲಿ. ಸೊ ಇದೇನು ಅಷ್ಟು ನೆಸೆಸಿಟಿ ಇಲ್ಲ. ನೆಕ್ಸ್ಟ್ ಬರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಇದು ಯಾವುದು ಅಂತಂದರೆ, ನಮಗೆ ಇಲ್ಲಿ ಮಹಾತ್ಮ ಗಾಂಧಿದು. ಅವರು 1924 ಕರ್ನಾಟಕದಲ್ಲಿ ಏಕೈಕ ನಡೆದಿರತಕ್ಕಂಥ ಒಂದು ಅಧಿವೇಶನ ಬೆಳಗಾವಿಯಲ್ಲಿ 1924 ಮಹಾತ್ಮ ಗಾಂಧೀಜಿಯವರು ಅಧ್ಯಕ್ಷರಾಗಿದ್ದು. ಅವರು ಇದೊಂದೇ ಅಧ್ಯಕ್ಷ ಒಂದು ಇದರಲ್ಲಿ ಮಾತ್ರ ಅಧ್ಯಕ್ಷರಾಗಿದ್ದರು, ಬೇರೆ ಯಾವುದ್ರಲ್ಲೂ ಅಧ್ಯಕ್ಷರಾಗಲಿ, ಅದು ಕರ್ನಾಟಕದಲ್ಲಿ ನಡೆತಕ್ಕಂಥ ಬೆಳಗಾವಿಯಲ್ಲಿ
ಮತ್ತು ಕರ್ನಾಟಕದಲ್ಲಿ ಬೆಳಗಾವಲ್ಲಿ ಮಾತ್ರ ಅಧ್ಯಕ್ಷ ಒಂದ್ಸಲ ಮಾತ್ರ ಅಧಿವೇಶನ ಬೆಳಗಾವಲ್ಲಿ ನಡೆದಿರತಕ್ಕಂಥದ್ದು. ನೆಕ್ಸ್ಟ್ ಪ್ರಥಮ ಭಾರತೀಯ ಮಹಿಳಾ ಅಧ್ಯಕ್ಷ ಸರೋಜಿನಿ ಶ್ರೀಮತಿ ಸರೋಜಿನಿ ನಾಯ್ಡು ಕಾನ್ಪುರ 1925. ಸೊ ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ನೆಕ್ಸ್ಟ್ ಇನ್ ಮುಖ್ಯವಾಗಿ ಪೂರ್ಣ ಸ್ವರಾಜ್, ನಿಮ್ಗೆ ಹೇಳಿದೆ ಪೂರ್ಣ ಸ್ವರಾಜ್ ಸ್ವತಂತ್ರ ಘೋಷಣೆ ಮಾಡಿದ್ದು ಯಾರು ಅಂದರೆ ಲಾಹೋರ್ ಅಧಿವೇಶನ 1929 ಜವಾಹರಲಾಲ್ ನೆಹರು. ಬರೀ ಸ್ವರಾಜ್ ಮಾಡಿದ್ದು ಯಾರು, ದಾದಾ ನಾವು ಲಾಸ್ಟಲ್ಲಿ ನೋಡಿದ್ವಿ ಇಲ್ಲೇ ಇಲ್ಲಿ ಯಾರು ಸ್ವರಾಜ್ ಘೋಷಣೆ, ಸ್ವರಾಜ್ ಘೋಷಣೆ ದಾದಾಬಾಯಿ ನವರೋಜಿ ಕಲ್ಕತ್ತಾ ಅಧಿವೇಶನ ನೋಡಿ, ಕಲ್ಕತ್ತಾ ಅಧಿವೇಶನ ಸ್ವರಾಜ್ ಘೋಷಣೆ ಬೇರೆ, ಪೂರ್ಣ ಸ್ವರಾಜ್ ಘೋಷಣೆ ಬೇರೆ. ನೆಕ್ಸ್ಟ್ ಪೂರ್ಣ ಸ್ವರಾಜ್ ಘೋಷಣೆ ನಾವು ಲಾಹೋರ್ ಜವಾಹರಲಾಲ್ ನೆಹರು. ನೆಕ್ಸ್ಟು ನಮಗೆ ಬೇಕಾಗಿರ್ತಕ್ಕಂಥದ್ದು ಯಾವುದು ಅಂತಂದರೆ ಇಲ್ಲಿ ಇದು ಯಾವುದು ಬೇಡ, ಹಾಂ ಹಳ್ಳಿಯಲ್ಲಿ ನಡೆದ ಪ್ರಥಮ ಅಧಿವೇಶನ ವೆರಿ ಇಂಪಾರ್ಟೆಂಟು, ಅದರಲ್ಲೂ ಕೂಡ ಜವಾಹರಲಾಲ್ ನೆಹರು ಅಧ್ಯಕ್ಷರಾಗಿದ್ದು ಪೈಜಾಪುರ್ ಅನ್ನೋದು. ಎಲ್ಲಿ ಹಳ್ಳಿಯಲ್ಲಿ ನಡೆದಿದ್ದ ಮೊದಲ ಅಧಿವೇಶನ, ಅದು ಯಾವ ಒಂದು ಹಳ್ಳಿಯ ಹೆಸರು ಅಂತ ಕೇಳಿದ್ರೆ 1936 ಪೈಜಾಪುರ ಅಂತಕ್ಕಂಥದ್ದು. ಸೊ ಅಲ್ಲಿ ಹಳ್ಳಿಯಲ್ಲಿ ನಡೆದ ಮೊದಲ ಅಧಿವೇಶನ ಕಾಂಗ್ರೆಸ್ ಅಧಿವೇಶನ. ಸೊ ಅದರ ನೆಕ್ಸ್ಟು ಸುಭಾಷ್ ಚಂದ್ರ ಬೋಸ್ದು ಇಂಪಾರ್ಟೆಂಟ್ ನೋಡ್ಕೊಳ್ಳಿ, ಎಲ್ಲಿ ಅಂದರೆ ತ್ರಿಪುರದ 1939 ಅವ್ರು ರಾಜೀನಾಮೆ ಕೊಡ್ತಾರೆ, ಆಮೇಲೆ ನೆಕ್ಸ್ಟ್ ಅಧಿವೇಶನದಲ್ಲಿ ಆಮೇಲೆ 1940 ರಾಮ್ಗರಲ್ಲಿ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಅವರು ಕಾಂಗ್ರೆಸ್ನ ಅಧ್ಯಕ್ಷರಾಗ್ತಕ್ಕಂಥದ್ದು. ಅದರ ನೆಕ್ಸ್ಟ್ 1941 45 ತನಕ ಅಧ್ಯಕ್ಷ ನಡೆಯಲ್ಲ, ಯಾಕೆಂದರೆ ಕ್ವಿಟ್ ಇಂಡಿಯಾ ಚಳವಳಿ ಘೋಷಣೆ ಮಾಡಿದ್ರಿಂದ ಅಧಿವೇಶನ ನಡೆಯಲ್ಲ 4-5 ವರ್ಷಕ್ಕಲ್ಲ. ಪುನಃ 1940 ನಡೆಯುತ್ತೆ ಬೇಡ. ನಮಗೆ ಲಾಸ್ಟ್ ಬೇಕಾಗುತ್ತೆ ಡಾಕ್ಟರ್ ಪಟ್ಟಾಭಿ ಸೀತಾರಾಮಯ್ಯ ಜೈಪುರದಲ್ಲಿ ನಡೆತಕ್ಕಂಥ 1948. ಇದರ ನೆಕ್ಸ್ಟ್ ಏನಾಗುತ್ತೆ ಅಂದರೆ ಇದು ರಾಜಕೀಯ ಪಕ್ಷವಾಗಿ ಆಗ್ತಕ್ಕಂಥ ಸ್ವತಂತ್ರದ ಪಕ್ಷದ ಇದಾಗಿ. ಸೊ ಅದ್ರ ನೆಕ್ಸ್ಟ್ ನಮಗೆ ಇಂಪಾರ್ಟೆಂಟ್ ಅಲ್ಲ. ಸೊ ಅದರಿಂದ 1948 ತನಕ ಇಂಪಾರ್ಟೆಂಟ್ ಆಗುತ್ತೆ ಡಾಕ್ಟರ್ ಪಟ್ಟಾಭಿ ಸೀತಾರಾಮಯ್ಯ ಅವರು ಜೈಪುರದಲ್ಲಿ ನಡೆತಕ್ಕಂಥ ಅಧಿವೇಶನದಲ್ಲಿ ಕೊನೆಯ ಅಧಿವೇಶನ ಅಧ್ಯಕ್ಷರಾಗಿರ್ತಕ್ಕಂಥದ್ದು. ಸೊ ಇದಿಷ್ಟು ತಿಳ್ಕೊಂಡ್ರೆ ಸಾಕು. ಇದೊಂದು ಮತ್ತು ಹಳ್ಳಿಯಲ್ಲಿ ನಡೆದಿದ್ದು ಪೈಜಾಪುರ ಜವಾಹರಲಾಲ್ ನೆಹರು ಅಧ್ಯಕ್ಷರಾಗಿರ್ತಾರೆ 1936. ಸೊ ಇದಿಷ್ಟು ಪ್ರಮುಖವಾಗಿರ್ತಕ್ಕಂಥ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ 1885 1948 ತನಕ ನಡೆದ ಅಧಿವೇಶನ ಮತ್ತು ಪ್ರಮುಖ ಅಧ್ಯಕ್ಷರಿಂದ ಎಷ್ಟು ಹೇಳಿದ್ದೀನಿ ಅಷ್ಟು ತಿಳ್ಕೊಂಡ್ರೆ ಸಾಕು ಸ್ನೇಹಿತರೆ. ಮತ್ತು ಪತ್ರಿಕೋದ್ಯಮದ ಬೆಳವಣಿಗೆ ಹೆಂಗಾಯಿತು, ಇತಿಹಾಸ ಹೆಂಗಾಯಿತು, ಅದರ ಮುಖ್ಯವಾಗಿರ್ತಕ್ಕಂಥ ಪತ್ರಿಕೆ ಬರೆದವರಂಥ ಸ್ಥಾಪಕರು ತಿಳ್ಕೊಂಡ್ವಿ. ಸೊ ಇದೇ ರೀತಿ ವೀಡಿಯೋಸ್ ನಿಮಗೆ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ತಿಳಿಸಿ, ನಾನು ಇನ್ನೂ ಇನ್ನೂ ಇಂಪಾರ್ಟೆಂಟ್ ವೀಡಿಯೋಸ್ಗಳನ್ನ ತರ್ತಾ ಇರ್ತೀನಿ ಅಂತ ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.